ಕನ್ನಡ ಬರಲ್ವಾ? ಸರಿ, ಹೊರ ರಾಜ್ಯದವನು, ನಿನ್ ಕನ್ನಡ ಬರಲ್ಲ ಬಿಡು, ವ್ಯಾಪಾರ ಎಲ್ಲ ನಾವೇ ಮಾಡೋದು. ನೀನು ಒಂದೇ ಒಂದು ಕನ್ನಡ ಬೋರ್ಡ್ ಹಾಕಿಲ್ಲ ಅಕ್ಕಪ್ಪ. ತ್ರೀ ಡೇಸ್ ಎಲ್ಲ ಒಂದು ದೇಶ ಆಗಲಿ, ಇಲ್ಲಿ ನಮ್ಮ ಭಾಷೆ ಬರಲ್ಲ ನಿನಗೆ. ಹೋದ್ರೆ ಹೋಗ್ಲಿ, ಬಡವ ಜೀವನ ಮಾಡ್ಕೊ. ನಿನ್ನ ಜೀವನಕ್ಕೆ ಏನು ನಾವು ತೊಂದರೆ ಕೊಡ್ತಾ ಇಲ್ಲ. ನೀವು ಔಷಧಿ ಬಂದ ಬಗ್ಗೆ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಕನ್ನಡ ಬೋರ್ಡ್ ಬಡವ ಶಕ್ತಿ ಇಲ್ಲ, ಕಾಸಿಲ್ಲ, ವ್ಯಾಪಾರ ಎಲ್ಲ ಮಳೆ ಬಂದಿದೆ ಅಂತ ಹೇಳ್ತಾ ಇದೆಯಲ್ಲ, ಕೊಡು ನಾನೇ ಬರ್ಸ್ಕೊಂಡು ಬಂದು ಹಾಕ್ತೀನಿ. ಹಾಕ್ಲ ಕನ್ನಡ ಬೋರ್ಡು ನಾನು ಬರ್ಸ್ ಹಾಕ್ತೀನಿ. ಬಡವ ವ್ಯಾಪಾರ ಮಾಡ್ಲಿ. ಇವ್ರು ಹೆಂಗ್ ಬರ್ತಾ ಸರ್, ನಮ್ಮ ಭಾಷೆ ಇಲ್ಲ, ಆದ್ರೆ ಅವ್ರ ಭಾಷೆಗೆ ಉಜ್ಜಿ ಉಜ್ಜಿ ಬರ್ತೀವಿ. ಬಡವರು ಪಾಪ ನೋಡ್ರಿ, ಪ್ರಪಂಚದಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಬರ್ತಾರೆ, ನಮ್ಮೂರು ಕರ್ನಾಟಕದಲ್ಲಿ ಬೇರೆ ಕಡೆ ಹೋಗ್ಬೇಕಾಗಲ್ರಿ. ಅದೇ ಅದೇ ನೋಡಪ್ಪ, ನೀನು ವ್ಯಾಪಾರ ಮಾಡು, ನಿನ್ನ ಔಷಧಿನು ಕೊಡು, ನಿನ್ಗೇನು ತೊಂದರೆ ಕೊಡಕ್ ಬಂದಿಲ್ಲ. ನೋಡಿದ್ದು ಇದು ನಮ್ಮ ಬಣ್ಣ, ಇದು ನಮ್ಮ ಬಣ್ಣ, ಇದು ಇಲ್ಲಿದ್ದಿದ್ರೆ ಚರ್ಚೆ ಆಗ್ತಾ ಇತ್ತು. ನ್ಯಾಷನಲ್ ಬಾಗು, ಅದಕ್ಕೂ ನಾವು ನಮಸ್ಕಾರ ಮಾಡ್ತೀವಿ. ಇದು ನಮ್ಮ ನೋಡಿ, ಆತ್ಮೀಯ ಕನ್ನಡ ಬಂಧುಗಳೇ, ಮೂರು ದಿವಸ ಆಗಿದೆ ಬಂದು, ವ್ಯಾಪಾರ ಇಲ್ಲ ಅಂತ ಹೇಳಿದ್ರು. ಇವ್ರ ಕನ್ನಡ ನನಗೆ ಆಸೆ ಮಾಡ್ತೀನಿ ಅಂತ ಹೇಳಿದ್ರಿಂದ ನಾನೇ ಇವ್ರಿಗೆ ಒಂದು 500 ರೂಪಾಯಿ ಆಗ್ಬೋದು, ನಾನೇ ಬರ್ಸ್ಕೊಂಡು ಬಂದು ಕನ್ನಡನ 24 ಗಂಟೆ ಒಳಗಡೆ ಕೊಡ್ತೀನಿ. ಬ್ಯಾನರ್ ನಾನೇ ಕೊಡ್ತೀನಿ. ಬಾ ಇಲ್ಲಿ ಬಾ, ಬಾ ಇಲ್ಲಿ ಹಾಕ್ತೀನಿ ಕನ್ನಡ ಅಂತ, ಕನ್ನಡ ಹಾಕ್ತೀನಿ ಅಂತ ಹೇಳಿ. ಈಗ ಬನಾಗೆ ಲಗಾದಂಗೆ ಕನ್ನಡ ಬಿ ಪ್ರಿಂಟಿಂಗ್ ಮಷಿನ್ ಬನಾಗೆ ಲಗಾದಿಂಗ್ ಕನ್ನಡ ಒಂದು ಅಕ್ಷರನ ಕೊಯ್ಕೊಂಡ್ರು ಬರಲ್ಲ. ಹೋದ್ರೆ ಅವ್ರಿಗೆ ಕ್ಷಮೆ ನೀಡೋಣ, ಯಾರ್ಯಾರಿಗೋ ಕೊಡ್ತೀವಿ. ಹೇಳ್ತಾ ಇರೋದ್ರಿಂದ ಅವ್ರಿಗೆ ಕ್ಷಮೆ ಕೊಡ್ತೀವಿ. ಇದಕ್ಕೇನು ಮಸಿ ಆಗಲಿ ತೆರವು ಮಾಡಿಸೋದಾಗ್ಲಿ ಬೇಡ, ನಾನೇ ಬರ್ಸ್ಕೊಂಡು ಬಂದು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನೇ ಬರ್ಸ್ಕೊಂಡು ಬಂದು ಕೊಡ್ತೀನಿ. ಹಾಕೋ ಎಲ್ಲಿರ್ತೀರಿ ಅಲ್ಲಿ ಅನ್ನದ ಋಣ ತೀರಿಸ್ಕೊಂಡೋಗಿ, ಅಷ್ಟೇ ನಾವು ಕೇಳೋದು. ಆಯ್ತು.